ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಇದು ನನ್ನ ಉಮ್ಮರ ಹೊತ್ತುಲೆಂಡು ಸುಬೈಕ್ ಇಂದು ನಲ್ಲ ಮಲೆ ಇಪ್ಪನ ಕಿಡಾಗು ಬಾಯ್ತು ಕೊಡ್ತಿಟ್ಟು ಅಲ್ಪಿನ ನಾನು ಸ್ಟಾಕಿಟ್ಟು ಇಪ್ಪವ್ರ ಪಕ್ಕ ಪೋಯಿ ಉಂಟುಲ್ಲ ಒಡೆ ಚೆಂದಂಗೆ ಒಡೆ ಮೇನಗಳ ಮುಟ್ಟ ತೋಟ ಎಲ್ಲ ಉಂಡು ಅವಡೆಗೆ ಪೋಯಿ ಬರಂಡು ನಾನು ನಂಡೆ ಅಜ್ಜುಮ್ಮ ಪೋಯಿ ಉಂಟುಲ್ಲ. ಚೊಮ್ಮೆ ಮಳೆ ಬಂದುಂಟು, ನಲ್ಲ ಮಲೆ. ಆ ಮಲೆಕ್ಕೆ ನಾನು ಅಜ್ಜು ಮಡೆ ಬಿಡ್ಚ ಬಂದರೆ ನೋಕೋರು ನಲ್ಲ ಮಲೆ ಕೊಡೆ ಬಿಡ್ಚೊಂಡು ಪೋಯಿ ಉಂಟುಲ್ಲ. ಇಂದು ಫುಲ್ ಮಳೆ ಬಿಡ್ರುಂಡು ಕಾಡ್ತಾ ಬಿಟ್ಟುಲ್ಲೆ ನೋಕೋರು. ಈಗ ನಡೆದು ಪೋನಿಗೆ ಅವ್ರು ಖುಷಿ ಹಂಗೆ ಚೇರು ತಣ್ಣಿ ಎಲ್ಲ ಇಂಟು ಅಜ್ಜು ಮರೆ ಬಿಲ್ಚ ಬಂದಂಟು ಇನ್ನೆಲ್ಲಿ ಹಂಗೆ ಖುಷಿ ಖುಷಿ ಆಯ್ತು ಅವ್ರಕ್ಕ. ನೋಕೋ ಕಂಡತ್ತೆಲ್ಲ ತಣ್ಣಿ ಎಲ್ಲ ಫುಲ್ ಆಯ್ತು. അങ്ങനെ നടന്നു പോയിട്ട് ഒരു തോടുക്ക് പോയാൽ തോട് ഗിലിയിടാനൊക്കെ ഇല്ല മുന്നിലെല്ലാം ഞങ്ങൾ എഴുന്നേറ്റ് കളിച്ചോണ്ടിരുന്ന ഇപ്പം സംഘമെല്ലായിട്ട് തണ്ണിയും ചുമയിത്ത് അങ്ങനെ റിസ്ക് എടുക്കാണ്ട് ഇങ്ങനെ നോക്കിയിട്ട് എല്ലാവരും എവിടെ പോകാനിട്ട് ಬಂದ ತೆರುಲೇ ಪೆರಗೆ പോയിട്ടുള്ള ಅಜ್ಜಿಮ್ಮಚ್ಚಂತ ಬ್ಯಾಂಡ್ ಓಡಕ್ಕೆ പോകണ്ട ಇಲ್ಲಿಡೆ ಬ್ಯಾಂಡ್ ಅಂಟು അങ്ങനെ ಪೆರಗೆ പോയിട്ടുള്ള ಅವತ್ತಿಗೂ. ಓಕೆ, ಇದ್ರ ಫುಲ್ ವೀಡಿಯೋ ನೋಡ್ಕೊಂಡೆ. ನಾನು ಫುಲ್ ವೀಡಿಯೋ ಅಪ್ಲೋಡ್ ಹಾಕಿದೆ, ಪೋಯ್ಟು ಬೇಗ ಬೇಗ ನೋಡ್ಕೋರು. ಬಾಯ್.